ಕಮಲಲೋಚನಾ ಕೇಳು ಮುರರೆ ಕಮಲಲೋಚನಾ ಒಡಲು ಸುಡುತ್ತಿದೆ ತಾಪ ಹೆಚ್ಚಿದೆ ಸುಡುತ್ತಿದೆ ತಾಪ ಹೆಚ್ಚಿದೆ ಕಡಲ ಶಯನದೆ ಕಾಯೋ ಕರುಣನೆ ಕಡಲ ಶಯನದೆ ಕಾಯೋ ಕರುಣನೆ ಭಕ್ತವತ್ಸಲ ಮುಕ್ತಿದಾಯಕ ಭಕ್ತವತ್ಸಲ ಮುಕ್ತಿದಾಯಕ ಶಕ್ತಿ ರೂಪನ ಶೇಷ ಜಯದೇ ಶಕ್ತಿ ರೂಪನ ಶೇಷ ಜಯದೇ ಹಸಿವು ತ್ರಷೆ ನಿದ್ದೆ ಎಂಬ ತಾಪತ್ರಯವಾದಿತ ಈ ದೇಹ ಅದರೊಳಗಿರುವ ಶುದ್ಧಾತ್ಮವನ್ನು ನಿನ್ನ ಪಾದಕ್ಕೆ ಅರ್ಪಿಸುತ್ತಿದ್ದೇನೆ ರಾಮಚಂದ್ರ. ರಾಮಚಂದ್ರ, ಎಷ್ಟು ಕೂಡಿದರೂ ಕೂಡಿಕೊಳ್ಳದ, ಎಷ್ಟು ಕಳೆದರೂ ಕಡಿಮೆಯಾಗದ, ಎಷ್ಟು ಭಾಗಿಸಿದರೂ ಭಾಗ್ಯ ಉಳಿಯುವ, ಎಷ್ಟು ಗುಣಿಸಿದರೂ ನಿರ್ಗುಣವಾದಂತಹ ಶೇಷ ಉಳಿಯುವಂತ ಓ ಆದ್ಯಂತರಹಿತನೇ, ನಮ್ಮೀ ಲೋಕದ ಮೇಲೆ ನಿನ್ನ ಕರುಣೆಯ ದೃಷ್ಟಿ ಇರಲಿ. ಓ ಪತಿತ ಪಾವನ ಲೋಕಮೂರ್ತಿಯೇ, ನಿನ್ನ ದಿವ್ಯ ಮಂಗಳ ರೂಪವನ್ನು ನೋಡುತ್ತ ನನ್ನ ಜೀವನದ ಕೊನೆಯ ಉಸಿರನ್ನೆಳೆಯುವ ಸೌಭಾಗ್ಯ ನಿನ್ನ ಅಪಾರ ಕರುಣೆಯಿಂದಲೇ ನನಗೆ ಪ್ರಾಪ್ತವಾಗಿದೆ. ರಾಮಚಂದ್ರ, ರಾಮಚಂದ್ರ, ಸದಾ ಹುಟ್ಟು ಸಾವುಗಳ ಮಧ್ಯೆ ಸಂಕಟಗೊಳ್ಳುತ್ತಿರುವಂತಹ ಈ ತುಣುಕು ಚೇತನವನ್ನು ಸ್ವಾಮಿ ನಿನ್ನ ಆತ್ಮಶ್ರೀಯ ದಿವ್ಯ ಚೈತನ್ಯದೊಂದಿಗೆ ಸೇರಿಸಿಕೊ. ನಿನ್ನ ಆತ್ಮಶ್ರೀಯ ದಿವ್ಯ ಚೈತನ್ಯದೊಂದಿಗೆ ಈ ಬಡ ಜೀವಿಗೆ ಜೀವೈಕ್ಯವನ್ನಿತ್ತು ರಕ್ಷಿಸು ರಾಮ. ಈ ಬಡ ಜೀವಿಗೆ ಜೀವೈಕ್ಯವನ್ನಿತ್ತು ರಕ್ಷಿಸು ರಾಮ. ಮುಂದೆ ಮುಂದೆ ಭವಬಂಧನಗಳಿಲ್ಲದಂತಹ